नमस्ते एल्लरिगू हेलो ऑल हाउ आर यू मॉर्निंग ಎಲ್ಲರೂ ಹೇಳಿದಿರಾ ಅಷ್ಟು ಚೆನ್ನಾಗಿದ್ದೀರಾ ಅಂದ್ಕೊಳ್ತೇನೆ ಲಾಸ್ಟ್ ಒಂದು ವರ್ಷಗಳ ಕಾಲ ನೀವು 2019 ಸದರಣ ಜೂನ್ ಇಂದ 2020 ಫೆಬ್ರವರಿವರೆಗೆ ಬಹುಶಃ ಇರಬಹುದು 10th ಪಾಠಗಳನ್ನು ಶಾಲೆಯಲ್ಲಿ ಕೇಳಿದಿರಿ ಕೇಳಿದ ನಂತರ ಎಕ್ಸಾಮ್ ಬರಿಬೇಕು ಎಸ್ಎಲ್ಸಿ ಎಕ್ಸಾಮ್ ಬರಿಬೇಕು ಅಂತ ತುಂಬ ಹಗಲಿರುಳು ಕಷ್ಟಪಟ್ಟು ಓದಿರ್ತೀರಿ ಓದಿ ಅದಕ್ಕೆ ಪ್ರಿಪೇರ್ ಆಗಿರ್ತೀರಿ ಪ್ರಿಪೇರ್ ಆಗಿ ಎಕ್ಸಾಮ್ ಬರಿಬೇಕು ಅಂತ ತುದಿಗಾಲು ನಿಂತಿರುವಾಗ ನಿಮ್ಮ ಪರೀಕ್ಷೆಗಳು ಮುಂದೆ ಹೋಯಿತು ಅಲ್ವಾ ಯಾಕೆ ಪರೀಕ್ಷೆಗಳು ಮುಂದೆ ಹೋಯಿತು ಇಡೀ ಜಗತ್ತನ್ನ ಕೊರೋನಾ ಅನ್ನುವಂತಹ ಕೋವಿಡ್-19 ಅನ್ನುವಂತಹ ಒಂದು ವೈರಸ್ ಆಕ್ರಮಿಸಿಕೊಂಡ ಕಾರಣದಿಂದಾಗಿ ಜನರು ಸಾಮಾಜಿಕ ಅಂತರವನ್ನು ಮೇಂಟೈನ್ ಮಾಡಬೇಕು ಸೋಷಿಯಲ್ ಡಿಸ್ಟೆನ್ಸ್ ಅನ್ನು ಮೇಂಟೈನ್ ಮಾಡಬೇಕು ಮಕ್ಕಳು ಎಕ್ಸಾಮ್ ಬರೆದ್ರೆ ಬಹುಶಃ ಅಲ್ಲಿ ಏನಾಗಬಹುದು ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಆಗದೆ ಇನ್ನಷ್ಟು ವೈರಸ್ ಹರಡಬಹುದು ಮಕ್ಕಳಿಗೆಲ್ಲ ಕೊರೋನಾ ಬರಬಹುದು ಅನ್ನುವ ದೃಷ್ಟಿಯಿಂದ ನಮ್ಮ ಸರ್ಕಾರ ಸಾಧಾರಣ ಮಾರ್ಚ್ ತಿಂಗಳಲ್ಲಿ ಲಾಕ್ ಡೌನ್ ಅನ್ನು ಘೋಷಿಸಿತು ಅದಾದ ನಂತರ ನೀವು ಎಕ್ಸಾಮ್ ಯಾವಾಗಪ್ಪ ಯಾವಾಗ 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 ಅಂತ ಹೇಳಿ ಥಿಂಕ್ ಮಾಡ್ತಾ ಮನೆಯಲ್ಲಿ ಕೂತಿದ್ರಿ ಓದ್ತಾ ಇದ್ರಿ ಬೇರೆ ಬೇರೆ ಆನ್ಲೈನ್ ಕ್ಲಾಸ್ಗಳನ್ನು ನೋಡ್ತಾ ಇದ್ರಿ ಟಿವಿಗಳಲ್ಲಿ ನೋಡ್ತಾ ಇದ್ರಿ ಪುನಃ ಪ್ರಿಪೇರ್ ಆಗ್ತಾ ಇದ್ರಿ ಪ್ರಿಪೇರ್ ಆಗಿ ಈಗ ಮೊನ್ನೆ ಮೊನ್ನೆ ತಾನೇ 10th ಎಕ್ಸಾಮ್ ಅನ್ನು ಬರೆದು ಮುಗಿಸಿದ್ರಿ ಬಹುಶಃ ಎಲ್ಲರೂ ಚೆನ್ನಾಗಿ ಮಾಡಿದ್ರಿ ಅಂತ ಅನ್ಕೊಳ್ತೇನೆ ಹೋಪ್ ಯು ಆಲ್ ಇಟ್ ಆನ್ ವೆಲ್ ಆಲ್ 6 ಎಕ್ಸಾಮ್ ಆಫ್ ಯುವರ್ಸ್ 10th ಕ್ಲಾಸ್ ಬಹುಶಃ ನೀವು ಅರ್ಷನ್ ಮಾಡ್ತಾ ಇದ್ದಿರ್ಬೋದು ಎಕ್ಸಾಮ್ ಮುಗಿಯುತ್ತೆ ರಿಸಲ್ಟ್ ಬರುತ್ತೆ ಬಂದಾದ್ಮೇಲೆ ಏನು ಮಾಡಬೇಕು ನೆಕ್ಸ್ಟ್ ನಾನು ಕಾಲೇಜಿಗೆ ಹೋಗಬೇಕು ಫಸ್ಟ್ ಪಿ ಯು ಸಿಗೆ ಹೋಗಬೇಕು ಅಲ್ವಾ ಫಸ್ಟ್ ಪಿ ಯು ಸಿಗೆ ಎಲ್ಲಿಯಪ್ಪ ಹೋಗೋದು ಬೇರೆ ಬೇರೆ ಕಾಲೇಜುಗಳನ್ನು ಮನಸ್ಸಿಗೆ ಬಂದಿರ್ಬೋದು ಓ ಇದೇ ಕಾಲೇಜು ಮನೆಯಿಂದ ಇಷ್ಟು ದೂರದಲ್ಲಿದೆ ಈ ಕಾಲೇಜಲ್ಲಿ ನಾನು ಹಾಸ್ಟೆಲ್ಗೆ ಹೋಗಬೇಕು ಹೀಗೆ ಬೇರೆ ಬೇರೆ ಆಲೋಚನೆಗಳನ್ನು ನೀವು ಯಾವಾಗ 10th ಇರಬೇಕಾದ್ರೆ ಮಾಡಿರ್ಬೋದು ಆ ನಿಮ್ಮ ಎಲ್ಲ ಆಲೋಚನೆಗಳು ಈ ಕೊರೋನಾದಿಂದಾಗಿ ಈ ಕೋವಿಡ್-19 ಅದು ಪೋಸ್ಟ್ ಪೋನ್ ಆಗ್ತಾ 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 ಬಂದಿದೆ ಮೊನ್ನೆ ಕಷ್ಟಪಟ್ಟು ಇಷ್ಟಪಟ್ಟು ಎಸ್ ಎಲ್ ಸಿ ಎಕ್ಸಾಮ್ ಅನ್ನು ಬರೆದಿದ್ದೀರಾ ಅದರ ರಿಸಲ್ಟ್ಗೆ ವೈಟ್ ಮಾಡ್ತಾ ಇದ್ರ ಈ ರಿಸಲ್ಟ್ಗೆ ವೈಟ್ ಮಾಡುವಂತ ಸಂದರ್ಭದಲ್ಲಿ ನೀವು ಕೆಲವೊಂದಷ್ಟು ಜನ ಸೈನ್ಸ್ ಸ್ಟ್ರೀಮಿಗೆ ಹೋಗ್ಬೇಕು ಅಂತೇಳಿ ಆಲೋಚನೆ ಮಾಡಿರ್ಬೋದು ಕೆಲವೊಂದಷ್ಟು ಜನ ಕಾಮರ್ಸ್ ಸ್ಟ್ರೀಮಿಗೆ ಹೋಗ್ಬೇಕು ಅಂತೇಳಿ ಆಲೋಚನೆ ಮಾಡಿರ್ಬೋದು ಮತ್ತೊಂದು ಕೆಲವೊಂದಷ್ಟು ಜನ ಆರ್ಟ್ಸ್ ಸ್ಟ್ರೀಮಿಗೆ ಹೋಗ್ಬೇಕು ಅಂತೇಳಿ ಆಲೋಚನೆ ಮಾಡ್ಕೊಂಡಿರ್ಬೋದು ನಾನು ತಗೊಳ್ತಾ ಇರುವಂಥದ್ದು ಫಸ್ಟ್ ಪಿ ಯು ಸಿಲೆಬಸ್ನ ಕಂಪ್ಯೂಟರ್ ಸೈನ್ಸ್ ಪಾರ್ಟ್ ಈ ಕಂಪ್ಯೂಟರ್ ಸೈನ್ಸ್ ಪಾರ್ಟ್ ನೀವು ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಇಫ್ ಯು ಚೂಸ್ ಪಿ ಸಿ ಎಂ ಸಿ ಫಿಸಿಕ್ಸ್ ಕೆಮಿಸ್ಟ್ರಿ ಮ್ಯಾಥ್ಸ್ ಆ್ಯಂಡ್ ಕಂಪ್ಯೂಟರ್ ಸೈನ್ಸ್ ಸೈನ್ಸ್ ಅಲ್ಲಿ ಚೂಸ್ ಮಾಡಿದರೆ ಈ ಕಂಪ್ಯೂಟರ್ ಸೈನ್ಸ್ ಬರುತ್ತೆ ಅಥವಾ ನೀವು ಕಾಮರ್ಸಲ್ಲಿ ಎಸ್ ಸಿ ಬಿ ಇ ಸ್ಟಾಟ್ಸ್ ಕಂಪ್ಯೂಟರ್ ಸೈನ್ಸ್ ಬಿಸ್ನೆಸ್ ಸ್ಟಡೀಸ್ ಅಕೌಂಟೆನ್ಸಿ ಈ ನಾಲ್ಕನ್ನು ಚೂಸ್ ಮಾಡಿದರೆ ನಿಮಗೆ ಅಲ್ಲಿ ಕಾಮರ್ಸಲ್ಲಿ ಕಂಪ್ಯೂಟರ್ ಸೈನ್ಸ್ ಅಥವಾ ಇ ಸಿ ಬಿ ಅಂತ ಮತ್ತೊಂದಿದೆ ಇಕನಾಮಿಕ್ಸ್ ಕಂಪ್ಯೂಟರ್ ಸೈನ್ಸ್ ಬಿಸ್ನೆಸ್ ಸ್ಟಡೀಸ್ ಆ್ಯಂಡ್ ಅಕೌಂಟೆನ್ಸಿ ಸೊ ಸೈನ್ಸ್ ಅಥವಾ ಕಾಮರ್ಸಲ್ಲಿ ಬರುವಂತಹ ಕಂಪ್ಯೂಟರ್ ಸೈನ್ಸ್ ಪಾರ್ಟನ್ನು ನಾನು ನಿಮಗೆ ಕ್ಲಾಸಲ್ಲಿ ಇವತ್ತು ಮಾಡ್ತಾ ಇದ್ದೇನೆ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಮಕ್ಕಳೇ ನಿಮ್ಮಲ್ಲಿ ಕೆಲವು ಆಲೋಚನೆ ಮಾಡಿರ್ಬೋದು ನಾನು ಪಿ ಸಿ ಎಂ ಬಿ ತಗೊಳ್ತೇನೆ ಫಿಸಿಕ್ಸ್ ಕೆಮಿಸ್ಟ್ರಿ ಮ್ಯಾಥ್ಸ್ ಬಯಾಲಜಿನ ತಗೊಳ್ತೇನೆ ಅಂತ ಆಲೋಚನೆ ಮಾಡಿರ್ಬೋದು ಓಕೆ ಪರವಾಗಿಲ್ಲ ಬಟ್ ನಾನು ಇವತ್ತು ಏನು ಹೇಳಿಕ್ ಹೋಗ್ತಾ ಇದ್ದೇನೆ ಪಾರ್ಟ್ ಆಫ್ ದಿ ಫಸ್ಟ್ ಇಯರ್ ಸಿಲೆಬಸ್ ವಿಚ್ ಐ ಆಮ್ ಕವರಿಂಗ್ ಟುಡೇ ವಿಲ್ ಹೆಲ್ಪ್ ಯು ಆಲ್ಸೋ ಬೇರೆ ಬೇರೆ ಫೀಲ್ಡ್ಗೆ ನಿಮಗೆ ಹೋದಾಗ ಬಯಾಲಜಿಯವರು ಕೂಡ ಅಥವಾ ಬೇರೆ ಫೀಲ್ಡ್ ಬೇರೆ ಕಾಂಬಿನೇಷನ್ ಪಿ ಸಿ ಎಂ ಇ ಇರ್ಬೋದು ಪಿ ಸಿ ಎಂ ಎಸ್ ಇರ್ಬೋದು ನಮಗೆ ಕಂಪ್ಯೂಟರ್ ಅನ್ನುವಂಥದ್ದು ತುಂಬ ಹೆಲ್ಪ್ ಆಗುತ್ತೆ ಕಂಪ್ಯೂಟರ್ ಬೇಸಿಕ್ಸ್ ನಿಮಗೆ ಗೊತ್ತಿರಲಿಲ್ಲ ಹಾಗಾಗಿ ನೀವು ಪಿ ಸಿ ಎಂ ಬಿ ಚೂಸ್ ಮಾಡಿ ಪಿ ಸಿ ಎಂ ಇ ಚೂಸ್ ಮಾಡಿ ಅಥವಾ ಪಿ ಸಿ ಎಂ ಎಸ್ ಚೂಸ್ ಮಾಡಿ ಅಥವಾ ಬೇರೆ ಯಾವುದಷ್ಟು ಚೂಸ್ ಮಾಡಿ ನಾನು ಇವತ್ತು ಏನು ಮಾಡ್ತಾ ಇದ್ದೇನೆ ಮುಂದಕ್ಕೆ ಏನು ಮಾಡುವನಿದ್ದಾನೆ ಅದನ್ನು ಗಮನ ಕೊಟ್ಟು ಕ್ಲಿಯರ್ ಆಗಿ ಕೇಳಿ ಐ ಹೋಪ್ ದಿಸ್ ಕ್ಲಾಸಸ್ ವಿಲ್ ಹೆಲ್ಪ್ ಯು ಎ ಲಾಟ್ ಇನ್ ಯುವರ್ ಫ್ಯೂಚರ್ ಈ ಕಂಪ್ಯೂಟರ್ ಸೈನ್ಸ್ ಬೇಸಿಕ್ ಅನ್ನುವಂಥದ್ದು ನಿಮಗೆಲ್ಲ ಕಡೆ ಹೆಲ್ಪ್ ಆಗುತ್ತೆ ನಿಮ್ಗೆ ಯಾವುದೇ ಫೀಲ್ಡ್ ಇದ್ದರೆ ಹೆಲ್ಪ್ ಆಗುತ್ತೆ ಹಾಗಾಗಿ ನಾನು ಮಾಡುವಂಥ ಕ್ಲಾಸ್ಗಳನ್ನು ಶ ಗೋಯಿಂಗ್ ಟು ಟೇಕ್ ಫ್ರಮ್ ಟುಡೇ ಕ್ಲಿಯರ್ಲಿ ವಾಚ್ ಇಟ್
And if any doubts, please clarify those doubts without any hesitation. Afterwards, I will give my mobile number. You can ask, you can call to clarify your doubts. Okay? Let us start with the chapter Introduction to Computers. See, what is computer? Computer andre yen? What is computer? Computer andre? ಅಂತ ನಮ್ಮ ಮನಸ್ಸಲ್ಲಿ ಪ್ರಶ್ನೆ ಮೂಡಿದ ತಕ್ಷಣ ಕೆಲವರಿಗೆ ಅನ್ಸಲ್ಲಿ ಬರ್ಬೋದು, ಕಂಪ್ಯೂಟರ್ ಅಂದರೆ ಒಂದು ಸ್ಕ್ರೀನ್ ಇರುತ್ತೆ, ಒಂದು ಸಿ ಪಿ ಯು ಇರುತ್ತೆ, ಒಂದು ಮೌಸ್ ಇರುತ್ತೆ ಅಲ್ವಾ? ಎಸ್, ಇಟ್ ಇಸ್ ಕರೆಕ್ಟ್. ಬಟ್ ನಾವು ಡೆಫಿನೇಷನ್ ಅನ್ನು ಕೇಳ್ತಾ ಇದ್ದೇವೆ, ವಾಟ್ ಈಸ್ ಎ ಕಂಪ್ಯೂಟರ್ ಅಂತ ನಾವು ಕೇಳ್ತಾ ಇದ್ದೇವೆ. ಆ ಕಂಪ್ಯೂಟರ್ ಡೆಫಿನೇಷನ್ ನಾವು ಕೇಳಿದ ತಕ್ಷಣ ನಮ್ಮ ಮನಸ್ಸಲ್ಲಿ ಬರಬೇಕು ಮಕ್ಕಳೇ ಏನಂತ ಹೇಳಿದ್ರೆ, ಕಂಪ್ಯೂಟರ್ ಈಸ್ ಅನ್ ಎಲೆಕ್ಟ್ರಾನಿಕ್ ಡಿವೈಸ್. ಅದೊಂದು ಎಲೆಕ್ಟ್ರಾನಿಕ್ ವಸ್ತು. ಕಂಪ್ಯೂಟರ್ ಅನ್ನೋದು ಇಟ್ ಈಸ್ ಎ ಎಲೆಕ್ಟ್ರಾನಿಕ್ ಡಿವೈಸ್. ಅದೇನು ಮಾಡುತ್ತೆ, ಅದೇನೆಲ್ಲ ಮಾಡುತ್ತೆ? ಇಟ್ ಟೇಕ್ಸ್ ಇನ್ಪುಟ್ ಫ್ರಮ್ ದಿ ಯೂಸರ್. ಇಟ್ ಟೇಕ್ಸ್ ವಾಟ್? ಇನ್ಪುಟ್ ಫ್ರಮ್ ದಿ ಯೂಸರ್. ಇಟ್ ಪ್ರೊಸೆಸಸ್ ದ ಇನ್ಪುಟ್. ಇಟ್ ಸ್ಟೋರ್ಸ್ ದ ರಿಸಲ್ಟ್ ಇನ್ ದ ಮೆಮೊರಿ. And finally, give the computer ಏನದು? ಅದೊಂದು ಎಲೆಕ್ಟ್ರಾನಿಕ್ ವಸ್ತು. ಅದೊಂದು ಎಲೆಕ್ಟ್ರಾನಿಕ್ ವಸ್ತು. ಅದೇನು ಮಾಡುತ್ತೆ? ಯೂಸರ್ ಅಂದರೆ ನಾವು. ನಮ್ಮ ಕೇಂದ್ರ ಮಾಡುತ್ತೆ ಅದು. ಇಟ್ ವಿಲ್ ಟೇಕ್ ದಿ ಇನ್ಪುಟ್. ನಮ್ಮ ಕೇಂದ್ರ ಏನು ತಗೊಳುತ್ತೆ? ತಗೊಂಡು ಏನು ಮಾಡುತ್ತೆ? ತಗೊಂಡು ಆ ಇನ್ಪುಟ್ ಅನ್ನೋದು ಪ್ರೊಸೆಸ್ ಮಾಡುತ್ತೆ. ಇಟ್ ಪ್ರೊಸೆಸಸ್ ದ ಇನ್ಪುಟ್. ಆಮೇಲೆ ಏನು ಮಾಡುತ್ತೆ? ಸ್ಟೋರ್ಸ್ ದ ರಿಸಲ್ಟ್ ಇನ್ ದ ಮೆಮೊರಿ. ಆ ಇನ್ಪುಟ್ ಅನ್ನ ಪ್ರೊಸೆಸ್ ಮಾಡಿದ ತಕ್ಷಣ ಏನೋ ಒಂದು ರಿಸಲ್ಟ್ ಬಂತ. ಅದಕ್ಕೆ ಅದನ್ನೇನು ಮಾಡುತ್ತೆ? ಅದು ಮೆಮೊರಿಯಲ್ಲಿ ಸ್ಟೋರ್ ಮಾಡುತ್ತೆ. ಓಕೆ, ಫೈನಲಿ ವಾಟ್ ಇಟ್ ಡಸ್, ಇಟ್ ವಿಲ್ ಗಿವ್ ದಿ ಔಟ್ಪುಟ್. ಆ ರಿಸಲ್ಟ್ ಏನು ಬಂದಿದೆ ಅದನ್ನ ನಮಗೆ ತೋರಿಸುತ್ತೆ. ನಾನು ಹೇಳಿದೆ ಇನ್ಪುಟ್, ಮೆಮೊರಿ, ಔಟ್ಪುಟ್. ಸರ್, ಇದೆಲ್ಲ ಏನು ಸರ್, ನಮ್ಗೆ ಗೊತ್ತಾಗ್ತಾ ಇಲ್ಲ. ಓಕೆ, ವಿ ವಿಲ್ ಸಿ ಒನ್ ಬೈ ಒನ್, ಒನ್ ಬೈ ಒನ್, ಒಂದೊಂದಾಗಿ. ಇನ್ಪುಟ್ ಅಂದ್ರೆ ಏನಪ್ಪ, ಔಟ್ಪುಟ್ ಅಂದ್ರೆ ಏನು, ಮೆಮೊರಿ ಅಂದ್ರೆ ಏನು, ಇದೆಲ್ಲವನ್ನ ನೋಡ್ತಾ ಬರೋಣ. ಅದಕ್ಕಿಂತ ಮೊದಲು ವಾಪಸ್ ಪುನಃ ಒಮ್ಮೆ ಕಂಪ್ಯೂಟರ್ ಡೆಫಿನೇಷನ್ ಅನ್ನ ವಾಪಸ್ ಒಮ್ಮೆ ಮನನ ಮಾಡ್ಕೊಳ್ಳೋಣ. ಐ ವಿಲ್ ರಿಪೀಟ್, ಕಂಪ್ಯೂಟರ್ ಈಸ್ ಆನ್ ಎಲೆಕ್ಟ್ರಾನಿಕ್ ಡಿವೈಸ್. ಎಲೆಕ್ಟ್ರಾನಿಕ್ ಡಿವೈಸ್. ಓಕೆ, ವಾಟ್ ಇಟ್ ಡಸ್? ಟೇಕ್ಸ್ ಇನ್ಪುಟ್ from the user. Process of the input. Processes the input. ಅರ್ಥ ಆಗಿರ್ಲಿಕ್ಕಿಲ್ಲ ಸರ್ ಏನ್ ಹೇಳ್ತಿದಾರಪ್ಪ ಅಂತ ಹೇಳಿ, ಬಟ್ ಇಟ್ ಇಸ್ ವೆರಿ ಸಿಂಪಲ್. ನೀವು ಕಂಪ್ಯೂಟರ್ ಎದುರು ಕೂತ್ಕೊಂಡ ತಕ್ಷಣ ನಿಮ್ಗೆ ಏನೆಲ್ಲ ಕಾಣುತ್ತೆ ಹೇಳಿ? ಒಂದು ಸ್ಕ್ರೀನ್ ಕಾಣುತ್ತೆ, ಮೌಸ್ ಕಾಣುತ್ತೆ, ಕೀಬೋರ್ಡ್ ಕಾಣುತ್ತೆ, ಮತ್ತೊಂದು ಸಿ ಪಿ ಯು, ದೊಡ್ಡ ಒಂದು ಪೆಟ್ಟಿಗೆ ಒಂದು ಬಾಕ್ಸ್ ಕಾಣುತ್ತೆ. ಅದರಲ್ಲಿರ್ತದೆ ಬಾಕ್ಸ್ ಅಲ್ಲಿ ಅದರಲ್ಲಿ ಸ್ವಿಚಸ್ ಇರ್ತದೆ, ಯು ಎಸ್ ಬಿ ಅಂದ್ರೆ ಪೆನ್ ಡ್ರೈವ್ ಹಾಕ್ಲಿಕ್ಕೆ ಸ್ಲಾಟ್ ಇರ್ತದೆ, ಮೌಸ್ ಅನ್ನು ಕನೆಕ್ಟ್ ಮಾಡಿರ್ತಾರೆ ಅಲ್ವಾ? ಇದೆಲ್ಲ ಏನು, ಇದೆಲ್ಲ ಏನು ಅಂತ ನೋಡೋಣ. ಡೆಫಿನೇಷನ್ ಹೇಳುತ್ತದೆ, ಇಟ್ ಟೇಕ್ಸ್ ಇನ್ಪುಟ್ ಫ್ರಮ್ ದಿ ಯೂಸರ್ ಅಲ್ವಾ? ಆ ಇನ್ಪುಟ್ ಅದು ಹೇಗೆ ಪಡ್ಕೊಳ್ಳುತ್ತೆ, ಆ ಇನ್ಪುಟ್ ಅನ್ನ ಅದು ಹೇಗೆ ಪಡ್ಕೊಳ್ಳುತ್ತೆ ಅನ್ನೋದು ಇಂಪಾರ್ಟೆಂಟ್.
ಇನ್ಪುಟ್ ಅನ್ನು ನಾವು ಕಂಪ್ಯೂಟರ್ಗೆ ಹೇಗೆ ಕೊಡ್ತೀವಿ, ಆಸ್ ಅ ಯೂಸರ್ ನಾನು ಕಂಪ್ಯೂಟರ್ ಯೂಸ್ ಮಾಡು, ನಾನು ಕಂಪ್ಯೂಟರ್ಗೆ ಇನ್ಪುಟ್ ಅನ್ನು ಹೇಗೆ ಕೊಡ್ತೀನಿ, ಹೇಗೆ ಕೊಡ್ತೀನಿ ನಾನು ಕಂಪ್ಯೂಟರ್ಗೆ ಇನ್ಪುಟ್ ಅನ್ನು, ಅಕ್ಷರಗಳನ್ನು ಹೇಗೆ ಟೈಪ್ ಮಾಡ್ತೀನಿ, ಯೂಸಿಂಗ್ ಕೀಬೋರ್ಡ್ ನಾನು ಕಂಪ್ಯೂಟರ್ಗೆ ಇನ್ಪುಟ್ ಅನ್ನು ಕೊಡ್ತೀನಿ. ಕೀಬೋರ್ಡ್ ಅನ್ನು ಮಾತ್ರ ಕಾಪಿ ಪೇಸ್ಟ್ ಎಲ್ಲ ಮಾಡ್ಬೋದಲ್ವ, ಅದು ಕೂಡ ಇನ್ಪುಟ್ ಅಂತ ತಿಳ್ಕೊಂಡ್ರೆ ಅದನ್ನು ಹೇಗೆ ಮಾಡ್ತೀರಿ, ಮೌಸ್ ಮುಖಾಂತರ ಯೂಸಿಂಗ್ ಮೌಸ್ ಆಲ್ಸೋ ಯು ಕ್ಯಾನ್ ಗಿವ್ ಇನ್ಪುಟ್. ಅಂಡ್ ಮತ್ತೆ ಹೇಳಿದೆ ಇಟ್ ಪ್ರೊಸೆಸ್ ದ ಇನ್ಪುಟ್, ಇನ್ಪುಟ್ ಕೊಟ್ಟದನ್ನು ಅದು ಪ್ರೊಸೆಸ್ ಮಾಡುತ್ತೆ ಅಂತ ಹೇಳಿದೆ. ಎಸ್, ಎಲ್ಲಿ ಪ್ರೊಸೆಸ್ ಮಾಡುತ್ತೆ ಮಕ್ಕಳೇ? ಈಗ ನಾನು 3+2, ವಾಟ್ ಇಸ್ 3+2 ಅಂತ ಕೇಳಿದರೆ ನೀವು ಆನ್ಸರ್ ಮಾಡ್ತೀರಿ ಇಸ್ ಈಕ್ವಲ್ ಟು 5. 3+2 ಇಸ್ ಈಕ್ವಲ್ ಟು 5 ಅಂತ ನೀವು ಆನ್ಸರ್ ಮಾಡ್ತೀರಿ. 3+2 ಇಸ್ ಈಕ್ವಲ್ ಟು 5 ಅಂತ ನೀವು ಆನ್ಸರ್ ಮಾಡ್ತೀರಿ. 3 ಮತ್ತು 2 ಅನ್ನು ನೀವು ಎಲ್ಲಿ ಎಡಿಷನ್ ಮಾಡಿದಿರಿ? ಯು ಡೂ ದಟ್ ಎಡಿಷನ್ ಯುವರ್ ಬ್ರೈನ್, ಇನ್ ಯುವರ್ ಬ್ರೈನ್ ನಿಮ್ಮ ಮೆದುಳಿಗೆ ನೀವು ಕೆಲಸ ಕೊಟ್ಟು ಆ ಎಡಿಷನ್ ಅನ್ನು ಮಾಡ್ತೀರಿ ಅಲ್ವಾ. ಹಾಗೇನೆ ದ ಸೇಮ್ ವೇ ದ P1 ಇನ್ಪುಟ್ ಈಸ್ ಪ್ರೊಸೆಸ್ಡ್ ಇನ್ ಸೈಡ್ ದಿ ಬ್ರೈನ್ ಆಫ್ ದಿ ಕಂಪ್ಯೂಟರ್, ಇಟ್ ಈಸ್ ಕಾಲ್ಡ್ ಆಸ್ CPU. ಆ ಕೆಳಗಡೆ ಇರುವಂತಹ ಅಥವಾ ಕಂಪ್ಯೂಟರ್ ಪಕ್ಕ ಇರುವಂತಹ ದೊಡ್ಡ ಬಾಕ್ಸ್ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. 3+2 ಅಂತ ನಮಗೆ ಕೇಳಿದಾಗ ನಾವು ಅದನ್ನ ಕೂಡಿಸಿ 5 ಅಂತ ಹೇಳ್ತೇವೆ. ನಮ್ಮ ಬ್ರೈನ್ ಮುಖಾಂತರ ನಾವು ಅದನ್ನ ಲೆಕ್ಕಾಚಾರವನ್ನು ಮಾಡ್ತೇವೆ. ವಿ ಡೂ ದ ಕ್ಯಾಲ್ಕುಲೇಷನ್ ಯೂಸಿಂಗ್ ಅವರ್ ಬ್ರೈನ್. ಲೈಕ್ ದಟ್ ದ ಕಂಪ್ಯೂಟರ್ ಆಲ್ಸೋ ಹ್ಯಾಸ್ ಇಟ್ಸ್ ಓನ್ ಬ್ರೈನ್. ಯೂಸಿಂಗ್ ದಟ್ ಬ್ರೈನ್ ಇಟ್ ವಿಲ್ ಕ್ಯಾಲ್ಕುಲೇಟ್ ಆರ್ ಇಟ್ ವಿಲ್ ಪ್ರೊಸೆಸ್ ಸಮ್ ಇನ್ಪುಟ್ಸ್. ನಾವು ಕೊಟ್ಟಂತ ಇನ್ಪುಟ್ಸ್ ಅನ್ನ ಅದು ಪ್ರೊಸೆಸ್ ಮಾಡುತ್ತೆ. ಎಲ್ಲಿ ಮಾಡುತ್ತೆ ಅಂತ ಹೇಳಿದೆ ನಾನು, ಇಟ್ ವಿಲ್ ಪ್ರೊಸೆಸ್ ಇನ್ ಸೈಡ್ ದ ಕಂಪ್ಯೂಟರ್ಸ್ ಓನ್ ಬ್ರೈನ್ ಕಾಲ್ಡ್ ಆಸ್ CPU ಆರ್ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅನ್ನುವಂಥದ್ದು ಅದು ಕಂಪ್ಯೂಟರ್ ನ ಮೆದುಳು. ಆ ಮೆದುಳಿನ ಮುಖಾಂತರ ಅದೇನ್ ಮಾಡುತ್ತೆ, ಅದು ನಾವು ಕೊಟ್ಟ ಇನ್ಪುಟ್ಸ್ ಅನ್ನ ಪ್ರೊಸೆಸ್ ಮಾಡುತ್ತೆ. ಪ್ರೊಸೆಸ್ ಮಾಡಿ ಏನ್ ಮಾಡುತ್ತೆ, ಅದು ಸ್ಟೋರ್ಸ್ ದ ರಿಸಲ್ಟ್ ಇನ್ ದ ಮೆಮೊರಿ. 3+2 ಅಂತ ನಾವು ಕಂಪ್ಯೂಟರ್ ಕೊಟ್ಟರೆ 5 ಅಂತ ಬಂತು. 5 ಅನ್ನೋದು ಡೈರೆಕ್ಟ್ ತೋರಿಸಲ್ಲ, ಅದೇನ್ ಮಾಡುತ್ತೆ ಆ ರಿಸಲ್ಟ್ ಅನ್ನ ಒಮ್ಮೆಗೆ ಮೆಮೊರಿಯಲ್ಲಿ ಸ್ಟೋರ್ ಮಾಡುತ್ತೆ. ಓಕೆನಾ, ಮೆಮೊರಿಯಲ್ಲಿ ಸ್ಟೋರ್ ಮಾಡಿತು, ಆಮೇಲೆ ಅದನ್ನು ನಮಗೆ ತೋರಿಸುತ್ತೆ. ಹೇಗೆ ತೋರಿಸುತ್ತೆ? 5 ಅಂತ ನಮಗೆ ಎಲ್ಲಿ ಕಾಣುತ್ತೆ? ಈಗ 3+2 ನನ್ನ ಕಂಪ್ಯೂಟರ್ಗೆ ಕೀಬೋರ್ಡ್ ಅಲ್ಲಿ ಕೊಟ್ಟರೆ 5 ಅಲ್ಲಿ ಕಾಣುತ್ತೆ, ನಮಗೆ ಸ್ಕ್ರೀನ್ ಅಲ್ಲಿ ಕಾಣುತ್ತೆ. ವಿ ಕ್ಯಾನ್ ಸಿ ದಟ್ ರಿಸಲ್ಟ್ ಆನ್ ಅವರ್ ಸ್ಕ್ರೀನ್, ರೈಟ್? ದಟ್ ಈಸ್ ಔಟ್ಪುಟ್. ಸಮಥಿಂಗ್ ವಿಚ್ ಇಸ್ ಗೋಯಿಂಗ್ ಇನ್ ಟು ದಿ ಕಂಪ್ಯೂಟರ್ ಇಸ್ ಕಾಲ್ಡ್ ಆಸ್ ಇನ್ಪುಟ್. ಸಮಥಿಂಗ್ ವಿಚ್ ವಿಲ್ ಕಮ್ ಔಟ್ ಫ್ರಮ್ ದಿ ಕಂಪ್ಯೂಟರ್ ಇಟ್ಸ್ ಕಾಲ್ಡ್ ಆಸ್ ಔಟ್ಪುಟ್. ಕಂಪ್ಯೂಟರ್ನ ಒಳಗಡೆ ಏನೋ ಒಂದು ಹೋಗ್ತಾ ಇದೆ, ಏನೋ ಒಂದು ಇನ್ಫಾರ್ಮೇಶನ್ ನಾವು ಕೊಡ್ತಾ ಇದ್ದೀವಿ, ಏನೋ ಇನ್ಪುಟ್ ನಾವು ಕೊಡ್ತಾ ಇದ್ದೀವಿ, ದಟ್ ಈಸ್ ಇನ್ಪುಟ್. ಕಂಪ್ಯೂಟರ್ನಿಂದ ನಮಗೇನು ಬರ್ತಾ ಇದೆ, ದಟ್ ಈಸ್ ಔಟ್ಪುಟ್. ಕಂಪ್ಯೂಟರ್ನಲ್ಲಿ ನಾವು ವಿಡಿಯೋ ನೋಡ್ತೀವಿ, ನಾವು ಮ್ಯೂಸಿಕ್ ಅನ್ನು ಕೇಳ್ತೀವಿ, ಗೇಮ್ಸ್ ಆಡ್ತೀವಿ, ವಿ ವಿಲ್ ಪ್ಲೇ ಗೇಮ್ಸ್, ವಿ ವಿಲ್ ಪ್ಲೇ ವಿಡಿಯೋಸ್, ಪ್ಲೇ ಮ್ಯೂಸಿಕ್, ವಿ ಕ್ಯಾನ್ ಟೈಪ್ ಸಮಥಿಂಗ್. ಟೈಪ್ ಮಾಡಿದ ಎಲ್ಲಿ ಬರ್ತದೆ? ಸ್ಕ್ರೀನ್ ಅಲ್ಲಿ ಬರ್ತದೆ. ವಿ ಕ್ಯಾನ್ ಸಿ ದಟ್ ಟೈಪ್ ಲೆಟರ್ಸ್ ಆನ್ ದಿ ಸ್ಕ್ರೀನ್. ಎಸ್ ರೈಟ್, ದಟ್ ಈಸ್ ಔಟ್ಪುಟ್. ವೆನ್ ವಿ ಪ್ಲೇ ದ ಮ್ಯೂಸಿಕ್, ಇಫ್ ಯು ಹ್ಯಾವ್ ಎ ಸ್ಪೀಕರ್, ವಿ ಕ್ಯಾನ್ ಲಿಸನ್ ದಟ್ ಸಾಂಗ್, ದಟ್ ಈಸ್ ಆಲ್ಸೋ ಔಟ್ಪುಟ್. ಯು ಹ್ಯಾವ್ ಎ ಫೋಟೋ ಆರ್ ಎ ಫೈಲ್, ಯು ವಿಲ್ ಪ್ರಿಂಟ್ ಇಟ್. ವಾಟ್ ಹ್ಯಾಪನ್ಸ್, ಇಫ್ ಯು ಹ್ಯಾವ್ ಎ ಪ್ರಿಂಟರ್, ಯು ವಿಲ್ ಗೆಟ್ ಪ್ರಿಂಟ್ ಔಟ್. ಇಟ್ ಕಮ್ಸ್ ಔಟ್ ಫ್ರಮ್ ದಿ ಕಂಪ್ಯೂಟರ್. ಸೊ ಇಟ್ ಈಸ್ ಔಟ್ಪುಟ್. ಇಟ್ ಈಸ್ ವಾಟ್? ಇಟ್ ಈಸ್ ಔಟ್ಪುಟ್. ಓಕೆ, ಫೈನ್. ಸೊ ಇನ್ಪುಟ್ ಅನ್ನು ಕೊಡ್ತೇವೆ, ಅದನ್ನು ಪ್ರೊಸೆಸ್ ಮಾಡುತ್ತೆ, ಪ್ರೊಸೆಸ್ ಮಾಡಿ ಬಂದ ರಿಸಲ್ಟ್ ಅನ್ನು ಮೆಮೊರಿ ಸ್ಟೋರ್ ಮಾಡುತ್ತೆ. ಮೆಮೊರಿಯಿಂದ ನಮಗೆ ಡಿಸ್ಪ್ಲೇನಲ್ಲಿ ಅಥವಾ ಔಟ್ಪುಟ್ ಡಿವೈಸ್ನಲ್ಲಿ ನಾವು ಡೇಟ್ ದಿ ರಿಸಲ್ಟ್. ಸ್ವಲ್ಪ ಮುಂಚೆ ಹೇಳಿದೆ ನಾನು ಔಟ್ಪುಟ್ ಡಿವೈಸ್, ಆಗ ಏನು ಹೇಳಿದೆ, ಗಿವ್ ಇನ್ಪುಟ್ ಇನ್ ಟು ದಿ ಕಂಪ್ಯೂಟರ್. ನಾವು ಕಂಪ್ಯೂಟರ್ ಇನ್ಪುಟ್ ಎಲ್ಲ ಕೊಡುತ್ತೇವೆ, ಹೇಗೆ ಕೊಡ್ತೇವೆ ಮಕ್ಕಳ ಕಂಪ್ಯೂಟರ್ ನಾವು ಇನ್ಪುಟ್ ಅಂತ ಹೇಗೆ ಕೊಡ್ತೇವೆ? ಸ್ವಲ್ಪ ಆಲೋಚನೆ ಮಾಡಿ, ಹೇಗೆ ಕೊಡ್ತೇವೆ? ಕೀಬೋರ್ಡ್ ಮೂಲಕ ಕೊಡ್ತೇವೆ, ಮೌಸ್ ಮೂಲಕ ಕೊಡ್ತೇವೆ. ದ ಡಿವೈಸ್
ಯಾವ ಉಪಕರಣ ಯಾವ ವಸ್ತು ಇದೆ ಅದರ ಮೂಲಕ ದಸ್ ಯುವೈಸ್ ಯೂಸಿಂಗ್ ವಿಚ್ ವಿ ಕ್ಯಾನ್ ಗಿವ್ ಇನ್ಪುಟ್ ಫಾರ್ ಸಮಥಿಂಗ್ ಇನ್ ಟು ದಿ ಕಂಪ್ಯೂಟರ್ ಯಾವ ವಸ್ತುವನ್ನು ನಾವು ಉಪಯೋಗ ಮಾಡಿಕೊಂಡು ಕಂಪ್ಯೂಟರ್ಗೆ ಇನ್ಫಾರ್ಮೇಶನ್ ಡೇಟಾವನ್ನು ಕೊಡ್ತೇವೋ ಇಟ್ ಇಸ್ ಕಾಲ್ಡ್ ಆಸ್ ಇನ್ಪುಟ್ ಡಿವೈಸ್ ದ ಡಿವೈಸ್ ಯೂಸಿಂಗ್ ವಿಚ್ ವಿ ಕ್ಯಾನ್ ಗಿವ್ ಇನ್ಪುಟ್ We can insert some data into the computer that is called as input device. What is the input? Keyboard ide, mouse ide, idaride ya alla. Idu jothe en barutte bere en barutte idu jothe scanner anta namu kelidiru alva scanner andre something document ide adanna namu scan maadi computer kodabodu photo vanna scan maadabodu adu bere bere documents anna scan maadabodu ಸ್ಕ್ಯಾನರ್ ಕೀಬೋರ್ಡ್ ಮೌಸ್ ಗೇಮಿಂಗ್ ಮಾಡುವವರಿಗೆ ಗೊತ್ತಿರ್ಬೋದು ಜಾಯ್ಸ್ಟಿಕ್ ಅಂತ ಬರುತ್ತೆ ಜಾಯ್ಸ್ಟಿಕ್ ಅಂತ ಬರುತ್ತೆ ದೀಸ್ ಆರ್ ಕಾಲ್ಡ್ ಆಸ್ ಇನ್ಪುಟ್ ಡಿವೈಸಸ್ ವಾಟ್ ಇಸ್ ಇನ್ಪುಟ್ ಡಿವೈಸ್ ದ ಡಿವೈಸ್ ಯೂಸಿಂಗ್ ವಿಚ್ ವಿ ಕ್ಯಾನ್ ಗಿವ್ ಇನ್ಪುಟ್ ಇನ್ ಟು ದಿ ಕಂಪ್ಯೂಟರ್ ಇಸ್ ಕಾಲ್ಡ್ ಆಸ್ ಇನ್ಪುಟ್ ಡಿವೈಸ್ ಎಕ್ಸಾಂಪಲ್ ಸರ್ ಕೀಬೋರ್ಡ್ ಮೌಸ್ ಜಾಯ್ಸ್ಟಿಕ್ ಸ್ಕ್ಯಾನರ್ These are the input devices. Output device. What is output device? The device using which we get something from the computer. We get result from the computer. We get the output from the computer. It's called as output device. The device using which we get output. We get some result. It's called as output device. Other like that. First one, absolutely correct, it is your screen or we call it as monitor. Monitor is output device. ಅದರ ಮೂಲಕ ನಾವು ಸಮಥಿಂಗ್ ಅನ್ನು ನೋಡಬಹುದು ಕಂಪ್ಯೂಟರ್ನಲ್ಲಿ ವಿಡಿಯೋ ಪ್ಲೇ ಮಾಡಿದ್ರೆ ವಿಡಿಯೋ ಪ್ಲೇ ಆಗೋದಲ್ಲಿ ಹೇಳಿ ಪ್ಲೇ ಆಗುವಂದ್ರೆ ಸ್ಕ್ರೀನಲ್ಲಿ ಟೈಪ್ ಮಾಡಿರುವಂತ ಕಾಣದಲ್ಲಿ ಇಟ್ ಈಸ್ ಆನ್ ಸ್ಕ್ರೀನ್ ರೈಟ್ ಸೊ ಒನ್ ಈಸ್ ಯುವರ್ ಮಾನಿಟರ್ ಬೇರೆ ಏನಿದೆ ಆಗ್ಲೇ ಹೇಳಿದೆ ಮ್ಯೂಸಿಕ್ ಅನ್ನ ಪ್ಲೇ ಮಾಡಿದ್ರೆ ಎಲ್ಲಿ ಕೇಳುತ್ತೆ ನಮಗೆ ಅದು ಸ್ಪೀಕರ್ ಅಲ್ಲಿ ಕೇಳುತ್ತದೆ ಸೊ ಸ್ಪೀಕರ್ ಆಲ್ಸೋ ಔಟ್ಪುಟ್ ಡಿವೈಸ್ ಪ್ರೊಜೆಕ್ಟರ್ ನೋಡಿರ್ಬೋದು ಸ್ಮಾರ್ಟ್ ಕ್ಲಾಸ್ ಅಲ್ಲಿ ನೀವು ಅಲ್ವಾ ಪ್ರೊಜೆಕ್ಟರ್ ಪ್ರೊಜೆಕ್ಟರ್ ಏನ್ ಮಾಡುತ್ತೆ ಹೇಳಿ ಗೋಡೆಯ ಮೇಲೆ ಸಮಥಿಂಗ್ ಅನ್ನ ಡಿಸ್ಪ್ಲೇ ಮಾಡುತ್ತೆ ದಟ್ ಈಸ್ ಆಲ್ಸೋ ಔಟ್ಪುಟ್ ಡಿವೈಸ್ ಪ್ರಿಂಟರ್ ದಟ್ ಈಸ್ ಆಲ್ಸೋ ಔಟ್ಪುಟ್ ಡಿವೈಸ್ ಸೊ ಸ್ಕ್ರೀನ್ ಸ್ಪೀಕರ್ projector printer these are output devices example for output devices input tagalvantaddu process maduvantaddu store maduvantaddu output torisuvantaddu idella yenappa innu artha agidre sulabhadalli helutha ಲಾಕ್ಡೌನ್ ಅಲ್ಲಿ ನಾಲ್ಕೈದು ತಿಂಗಳು ನೀವು ಮನೆಯಲ್ಲಿ ಕೂತ್ಕೊಂಡಿದ್ದೀರಿ ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಕ್ಷಮಿಸಿ ಅಮ್ಮನಿಗೆ ಇರ್ಬೋದು ಯಾರಿಗಿರ್ಬೋದು ಅಡಿಗೆಯಲ್ಲಿ ಸಹಾಯ ಮಾಡಬೇಕು ಅಂತ ಹೇಳಿ ನೀವು ಅನ್ಕೊಂಡಿರ್ಬೋದು ಅಡಿಗೆಯನ್ನು ಹೊಸ ಹೊಸ ಅಡಿಗೆಯನ್ನು ಕಲ್ತಿರ್ಬೋದು ನಾನು ನಿಮ್ಮ ಮನೆಗೆ ಬಂದು ಬಂದಾಗ ನೀವೇನ್ ಮಾಡ್ತೀರಿ ಸರ್ ಹೇಗಿದ್ದೀರಿ ಸರ್ ಕುಡಿಲಿಕ್ಕೆ ಕಾಫಿ ಟೀ ಅಂತ ಗೊತ್ತಿರ ಅಂತ ಕೇಳ್ತಾರೆ ನಾನು ಟೀ ಅಂದ್ರೆ ಏನ್ ಮಾಡ್ತೀರಿ ನೀವು ಓಕೆ ಸರ್ ಬಂದಿದ್ದಾರೆ ನಾನೇ ಟೀ ಮಾಡ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಕಿಚನ್ಗೆ ಹೋಗ್ತೀರಿ ಅಲ್ವಾ ಕಿಚನ್ ಅಲ್ಲಿ ಏನ್ ಮಾಡ್ತೀರಿ ಏನ್ ಮಾಡ್ತೀರಿ ವೆಸಲ್ ಅಂತ ಕೊಡ್ತೀರಿ ಈ ವೆಸಲ್ಗೆ ಏನ್ ಹಾಕ್ತೀರಿ ನೀವು ಟೀ ಪೌಡರ್ ಹಾಕ್ತೀರಿ ಕರೆಕ್ಟ್ ವಾಟರ್ ಹಾಕ್ತೀರಿ ಮಿಲ್ಕ್ ಹಾಕ್ತೀರಿ ಶುಗರ್ ಹಾಕ್ತೀರಿ ಕರೆಕ್ಟ್ ಇದೆಲ್ಲವನ್ನ ಹಾಕಿದ್ರಿ ಟೀ ಪೌಡರ್ ಮಿಲ್ಕ್ ಶುಗರ್ ವಾಟರ್ ಇದೆಲ್ಲವನ್ನು ಹಾಕಿದ್ರಿ ಹಾಕಿಬಿಟ್ಟು ಏನ್ ಮಾಡ್ತೀರಿ ಆ ವೆಸಲ್ ಅನ್ನ ಸ್ಟವ್ ಮೇಲೆ ಇಡ್ತೀರಿ ಗ್ಯಾಸ್ ಅನ್ನ ಹಚ್ತೀರಿ ಯು ವಿಲ್ ಕೀಪ್ ದಟ್ ವೆಸಲ್ ಆನ್ ದಿ ಗ್ಯಾಸ್ ಅಂಡ್ ಯು ವಿಲ್ ಸ್ವಿಚ್ ಆನ್ ಆರ್ ಫೈರ್ ದಿ ಗ್ಯಾಸ್ ಸ್ಟವ್ ವಿತಿನ್ ಟೂ ಮಿನಿಟ್ಸ್ ವಾಟ್ ಹ್ಯಾಪನ್ಸ್ The ingredients which are inside the vessel will start to boil. ಆ ಪಾತ್ರೆ ಒಳಗಡೆ ನೀವು ಆಗ ಹಾಕಿರುವಂತಹ ಇಂಗ್ರೀಡಿಯಂಟ್ಸ್ ವಸ್ತುಗಳು ಸಾಮಗ್ರಿಗಳು ಏನಾಗುತ್ತೆ
ಸ್ಟಾರ್ಟ್ ಟು ಬಾಲ್ ಕುದಲಿಕ್ಕೆ ಆರಂಭ ಆಗುತ್ತೆ, ಕುದಿಯತ್ತೆ, ಕುದುರ ಮೇಲೆ ಬರುತ್ತೆ. ಅವಾಗ ಏನ್ ಮಾಡ್ತೀರಿ ನೀವು? ಆಫ್ ಮಾಡ್ತೀರಿ, ಆ ಇಂಗ್ರೀಡಿಯಂಟ್ಸ್ ಅನ್ನ ಫಿಲ್ಟರ್ ಮಾಡ್ತೀರಿ. ಫಿಲ್ಟರ್ ಮಾಡಿ ಚೆನ್ನಾಗಿರೋ ಒಂದು ಕಪ್ಗೆ ಹಾಕ್ತೀರಿ, ತಂದನ್ನು ಕೊಡ್ತೀರಿ. ಇಲ್ಲಿ ನಾವೇನು ಅರ್ಥ ಮಾಡ್ಕೊಡ್ಬೋದು, ಇನ್ಪುಟ್ ಏನೋ ಸಮಥಿಂಗ್ ಮಾಡಿದ್ವಿ, ಅದು ಪ್ರೊಸೆಸ್ ಆಯ್ತು, ಲಾಸ್ಟ್ಗೆ ಔಟ್ಪುಟ್ ಸಿಕ್ತು ಅಲ್ವಾ? ಏನೆಲ್ಲ ಇನ್ಪುಟ್ ಅಪ್ಪ? ಟೀ ಪೌಡರ್, ಮಿಲ್ಕ್, ವಾಟರ್, ಶುಗರ್, ಇದೇನು ಇದು ಇನ್ಪುಟ್. ಸಮಥಿಂಗ್ ನೀವು ವೆಸಲ್ಗೆ ಹಾಕಿದ್ರಿ, ಇನ್ಪುಟ್ ವೆಸಲ್ಗೆ ಹಾಕಿಬಿಟ್ಟು ಏನ್ ಮಾಡಿದ್ರಿ? ವೆಸಲ್ ಅನ್ನ ಗ್ಯಾಸ್ ಸ್ಟವ್ ಮೇಲೆ ಇಟ್ರಿ, ಅದಕ್ಕೆ ಬೆಂಕಿ ಕೊಟ್ರಿ. 2 ಮಿನಿಟ್ಸ್ ಅಲ್ಲಿ ಏನಾಗತ್ತೆ? ಅದು ಇಂಗ್ರೀಡಿಯಂಟ್ಸ್ ಬಾಯ್ಲ್ ಆಗುತ್ತೆ, ಕರೆಕ್ಟ್? ದಟ್ ಬಾಯ್ಲಿಂಗ್ ಈಸ್ ಪ್ರೊಸೆಸಿಂಗ್. ದಟ್ ಬಾಯ್ಲಿಂಗ್ ಇಸ್ ವಾಟ್? ಇಟ್ ಈಸ್ ಪ್ರೊಸೆಸಿಂಗ್. ಆ ಇನ್ಪುಟ್ ಏನಾಯ್ತು? ಅದು ಪ್ರೊಸೆಸ್ ಆಯ್ತು. ಓಕೆ, ಅದು ಪ್ರೊಸೆಸ್ ಆಯ್ತು. ಆ ಪ್ರೊಸೆಸ್ ಆದದನ್ನು ನೀವು ಏನ್ ಮಾಡ್ತೀರಿ? ಫಿಲ್ಟರ್ ಮಾಡ್ತೀರಿ. ಫಿಲ್ಟರ್ ಮಾಡಿ ಒಂದು ಕಪ್ಪಿಗೆ ಹಾಕ್ತೀರಿ, ಕರೆಕ್ಟ್? ಕಪ್ಪಲ್ಲಿ ಸ್ಟೋರ್ ಮಾಡ್ತೀರಿ. ಸ್ಟೋರ್ ಆದದ್ರೆ ಏನ್ ಮಾಡ್ತೀರಿ? ತಂದು ನಂಗೆ ಕೊಡ್ತೀರಿ, ಸರ್ ಟೀ ತಗೊಳ್ಳಿ ಅಂತ ತಂದು ಕೊಡ್ತೀರಿ. ದಟ್ ಈಸ್ ಔಟ್ಪುಟ್. ತಂದು ಕೊಟ್ಟುವಂಥದ್ದು, ತಂದು ಕೊಡುವಂಥದ್ದು ಇಸ್ ಔಟ್ಪುಟ್. ಸ್ಟೋರ್ ಎಲ್ಲಿ ಮಾಡಿದ್ರಿ? ಕಪ್ಪಲ್ಲಿ ಮಾಡಿದ್ರಿ. ಕಪ್ಪಲ್ಲಿ ಸ್ಟೋರ್ ಆಗದಂದ್ರೆ ನಂಗೆ ತಂದು ಕೊಟ್ರಿ. ಇನ್ಪುಟ್ ಟೀ ಮೇಕ್ ಇಂಗ್ರೀಡಿಯಂಟ್ಸ್. ಪ್ರೊಸೆಸಿಂಗ್ ಏನು? ಬಾಯ್ಲಿಂಗ್ ಆಫ್ ದಿ ಇಂಗ್ರೀಡಿಯಂಟ್ಸ್. ಫೈನಲ್ ಆಗಿ ಏನ್ ಸಿಕ್ತು? ಟೀ ಸಿಕ್ತು. ಆ ಟೀ ಅನ್ನ ಕಪ್ಪಲ್ಲಿ ಹಾಕಿದ್ರಿ, ತಂದು ನಂಗೆ ಕೊಟ್ರಿ. ಇಟ್ ಈಸ್ ಸಿಮಿಲರ್ ಟು ಪ್ರೊಸೆಸಿಂಗ್ ಇನ್ಪುಟ್ ಔಟ್ಪುಟ್ ಆಫ್ ಕಂಪ್ಯೂಟರ್. ಕಂಪ್ಯೂಟರ್ಗೆ ನಾವು ಕೊಡುವಂತ ಡೇಟಾವನ್ನು ಏನ್ ಮಾಡುತ್ತದೆ? ಕಂಪ್ಯೂಟರ್ ಪ್ರೊಸೆಸ್ ಮಾಡುತ್ತೆ. ಪ್ರೊಸೆಸ್ ಮಾಡಿ ಬಂದ ರಿಸಲ್ಟ್ ಅನ್ನ ಮೆಮೊರಿಯಲ್ಲಿ ಸ್ಟೋರ್ ಮಾಡುತ್ತೆ. ಆಮೇಲೆ ಫೈನಲ್ ಆಗಿ ಅದು ಔಟ್ಪುಟ್ ಅನ್ನ ನಿಮಗೆ ಕೊಡುತ್ತೆ. ದಟ್ ಈಸ್ ದಿ ಕಂಪ್ಯೂಟರ್. ಇಟ್ ಇಸ್ ಅ ಎಲೆಕ್ಟ್ರಾನಿಕ್ ಡಿವೈಸ್, ಟೇಕ್ಸ್ ಇನ್ಪುಟ್ ಫ್ರಮ್ ದಿ ಯೂಸರ್, ಪ್ರೊಸೆಸ್ ದಿ ಇನ್ಪುಟ್, ಸ್ಟೋರ್ ದಿ ರಿಸಲ್ಟ್ ಇನ್ ಮೆಮೊರಿ, ಅಂಡ್ ಫೈನಲಿ ಗಿವ್ಸ್ ದಿ ಔಟ್ಪುಟ್. ನಾನು ಆವಾಗಲೇ ಹೇಳಿದೆ, ನೀವು PCMB ತಗೊಳ್ತೀರಿ, PCME ತಗೊಳ್ತೀರಿ, PCMS ತಗೊಳ್ತೀರಿ. ಓಕೆ, ಯಾವ್ದು ಬೇಕಾದ್ರೆ ತಗೊಳ್ಳಿ, ಕಾಮರ್ಸ್ಗೆ ಹೋಗಿ, ಆರ್ಟ್ಸ್ ಅನ್ನು ತಗೊಳ್ಳಿ. ಎಲ್ಲ ಕಡೆ ನಿಮಗೆ ಕಂಪ್ಯೂಟರ್ ಬೇಕು. ಕಂಪ್ಯೂಟರ್ ನೀವು ಎಲ್ಲ ಕಡೆ ಯೂಸ್ ಮಾಡ್ತೀರಾ. ಬ್ಯಾಂಕಿಂಗ್ ಸೆಕ್ಟರ್ಗೆ ಹೋದ್ರೆ ಯೂಸ್ ಮಾಡ್ತೀರಾ. ಹಾಸ್ಪಿಟಲ್ ಡಾಕ್ಟರ್ ಆದ್ರೆ ನೀವು ಯೂಸ್ ಮಾಡ್ತೀರಾ. ಡಿಫೆನ್ಸ್ ಸೆಕ್ಟರ್ಗೆ ಹೋದ್ರೆ ಅಲ್ಲಿ ಯೂಸ್ ಮಾಡ್ತೀರಾ. ಬಿಸ್ನೆಸ್ ಮ್ಯಾನ್ ಆದ್ರೆ ಅಲ್ಲಿ ಯೂಸ್ ಮಾಡ್ತೀರಾ. ಟೀಚರ್ ಆದ್ರೆ ಅಲ್ಲಿ ಯೂಸ್ ಮಾಡ್ತೀರಾ. ಯಾವುದೇ ಸೆಕ್ಷನ್, ಇಂಜಿನಿಯರ್ ಆದ್ರೆ ಅಲ್ಲಿ ಯೂಸ್ ಮಾಡಲೇಬೇಕು. ವಿಚ್ ಎವರ್ ಸೆಕ್ಷನ್ ಇಗ್ಗೂ ಇನ್ ಯುವರ್ ಜಾಬ್, ಇನ್ ಯುವರ್ ಫ್ಯೂಚರ್, ಎವ್ರಿವೇರ್ ಕಂಪ್ಯೂಟರ್ ಇಸ್ ರಿಕ್ವೈರ್ಡ್. ಕಂಪ್ಯೂಟರ್ ಬೇಸಿಕ್ ನಾಲೆಜ್, ಇನ್ಪುಟ್ ಅಂದ್ರೆ ಏನು, ಔಟ್ಪುಟ್ ಮತ್ತೆಂತದ್ದು, ಮೆಮೊರಿ ಯಾವುದು, ಇದೆಲ್ಲ ದೀಸ್ ನಾಲೆಜಸ್ ಆರ್ ರಿಕ್ವೈರ್ಡ್, ಬೇಕೇ ಬೇಕು. ಈಗಿನ ಪ್ರೆಸೆಂಟ್ ಜನರೇಷನ್ ಅವರಿಗೆ ಬೇಕೇ ಬೇಕು. ಕಂಪ್ಯೂಟರ್ ನಾಲೆಜ್ ಇಸ್ ಮಸ್ಟ್. ಅಂದ್ರೆ ಕಂಪ್ಯೂಟರ್ ನಾಲೆಜ್ ಅಂತ ಹೇಳಿದ್ರೆ ಎಷ್ಟು ನನಗೆ ಟೈಪಿಂಗ್ ಗೊತ್ತು, ಕಂಪ್ಯೂಟರ್ ಆನ್ ಮಾಡ್ತೀನಿ, ಟೈಪ್ ಮಾಡ್ತೀನಿ ಅಷ್ಟೇ ಅಲ್ಲ, ಅದರ ಉಳಿದ ಬೇಸಿಕ್ಸ್, ಅದರ್ ಬೇಸಿಕ್ಸ್ ಆಲ್ಸೋ ಯು ನೀಡ್ ಇಟ್ ಎಫಿಷಿಯಂಟ್ಲಿ. ಸಾಕಷ್ಟು ಜ್ಞಾನವನ್ನ ಕಂಪ್ಯೂಟರ್ ಬಗ್ಗೆ ನೀವು ಹೊಂದಿರಬೇಕು. ಆ ಜ್ಞಾನವನ್ನು ನಮಗೆ ಕೊಡುವಂತ ಪ್ರಯತ್ನವನ್ನ ನಾನು ಮಾಡ್ತೇನೆ. ಸೊ ಕಂಪ್ಯೂಟರ್ ಅಂತ ಹೇಳಿದ್ರೆ ಅಕಾರ್ಡಿಂಗ್ ಟು ಡೆಫಿನಿಷನ್ ಮಸ್ಟ್ ಹ್ಯಾವ್ ಅನ್ ಇನ್ಪುಟ್ ಡಿವೈಸ್. ಅದರಲ್ಲಿ ಇನ್ಪುಟ್ ಡಿವೈಸ್ ಬೇಕು, ಅದರಲ್ಲಿ ಔಟ್ಪುಟ್ ಡಿವೈಸ್ ಬೇಕು, ಅದರಲ್ಲೊಂದು ಪ್ರೊಸೆಸ್ ಮಾಡುವಂಥದ್ದು ಬೇಕು, ಮತ್ತೊಂದೇನು ಬೇಕು, ಮೆಮೊರಿ ಬೇಕು. ನೋಡಿ ಮಕ್ಕಳೇ, ನೀವು ಕ್ಲಾಸ್ ಅನ್ನು ಹೇಗೆ ನೋಡ್ತಾ ಇದ್ದೀರಿ? ಯೂಸಿಂಗ್ ಯುವರ್ ಸ್ಮಾರ್ಟ್ ಫೋನ್, ರೈಟ್? ನಿಮ್ಮ ಸ್ಮಾರ್ಟ್ ಫೋನ್ ಅನ್ನು ಯೂಸ್ ಮಾಡ್ತಾ ನೀವು ಕ್ಲಾಸ್ ಅನ್ನು ನೋಡ್ತಾ ಇದ್ದೀರಿ, ಹೌದಲ್ವಾ? ಎಸ್, ಮೋಸ್ಟ್ ಆಫ್ ದಿ ಪೀಪಲ್ ಬಿ ಯೂಸಿಂಗ್ ಸ್ಮಾರ್ಟ್ ಫೋನ್ಸ್. ಕೆಲವರ ಹತ್ರ ಸಿಸ್ಟಮ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಟ್ಯಾಬ್ಲೆಟ್ ಇರ್ಬೋದು. ಓಕೆ, ಸ್ಮಾರ್ಟ್ ಫೋನ್ ಅನ್ನು ಯೂಸ್ ಮಾಡ್ತಾ ಇದ್ದೀರಿ. ಈ ಸ್ಮಾರ್ಟ್ ಫೋನ್ ಅಲ್ಲಿ ಮೆಮೊರಿ ಇದೆಯಾ? ಎಸ್, ಮೆಮೊರಿ ಕಾರ್ಡ್ ಇದೆ. ಇಂಟರ್ನಲ್ ಮೆಮೊರಿ ಇದೆಯಾ? ಎಸ್, ಇದೆ. ಇನ್ಪುಟ್ ಡಿವೈಸ್ ಇದೆಯಾ? ಇದೆಯಾ ಇಲ್ವಾ? ಇದೆ ಅಲ್ವಾ? ಎಲ್ಲಿದೆ? ಔಟ್ಪುಟ್ ಡಿವೈಸ್ ಇದೆಯಾ? ಇದೆ. ನಮ್ಮ ಸ್ಕ್ರೀನ್ ಅಲ್ಲೆಲ್ಲ ಕಾಣುತ್ತೆ, ಕಾಣುತ್ತಪ್ಪ, ಕೇಳುತ್ತೆ. ಸ್ಪೀಕರ್ ಇದೆ, ಡಿಸ್ಪ್ಲೇ ಇದೆ. ಇನ್ಪುಟ್ ಇದೆಯಾ? ಇದೆ. ಎಲ್ಲಿದೆ? ಇನ್ಪುಟ್ ಆ್ಯಂಡ್ ಔಟ್ಪುಟ್ ಬೋತ್ ಆರ್ ಸೇಮ್ ಇನ್ ಯುವರ್ ಸ್ಮಾರ್ಟ್ ಫೋನ್.
ಸ್ಕ್ರೀನ್ ಮೇಲೆ ನೀವು ಟಚ್ ಮಾಡ್ತಾ ಏನ್ ಮಾಡ್ತೀರಿ ಟೈಪ್ ಮಾಡ್ತೀರಿ ಸೊ ವಿ ಕ್ಯಾನ್ ಕಾಲ್ ಯುವರ್ ಸ್ಮಾರ್ಟ್ ಫೋನ್ ಆಲ್ಸೋ ಆಸ್ ಅ ಕಂಪ್ಯೂಟರ್ ಇಟ್ಸ್ ಕಂಪ್ಯೂಟರ್ ಅಂತ ಹೇಳಿದ ತಕ್ಷಣ ಅದಕ್ಕೊಂದು ದೊಡ್ಡ ಸ್ಕ್ರೀನ್ ಬೇಕು ದೊಡ್ಡ ಪೆಟ್ಟಿಗೆ ಬೇಕು ಒಂದು ಮೌಸ್ ಬೇಕು ಅಂತ ಅನ್ಕೊಳ್ಬೇಕಾಗಿಲ್ಲ ನಿಮ್ಮ ಕೈಲಿರುವಂತ ಸ್ಮಾರ್ಟ್ ಫೋನ್ ಇಸ್ ಆಲ್ಸೋ ಕಂಪ್ಯೂಟರ್ ಯೂಸ್ ಮಾಡುವಂತ ಸ್ಮಾರ್ಟ್ ಫೋನ್ ಅದು ಕೂಡ ಒಂದು ಕಂಪ್ಯೂಟರ್ ಯಾಕೆ ಹೇಳಿ ಅದರ ಇನ್ಪುಟ್ ಡಿವೈಸ್ ಇದೆ ಔಟ್ಪುಟ್ ಡಿವೈಸ್ ಇದೆ ಮೆಮೊರಿ ಇದೆ ಪ್ರೊಸೆಸ್ ಮಾಡುವಂತ ಯೂನಿಟ್ ಕೂಡ ಇದೆ ಸೊ ಮೊಬೈಲ್ ಇಸ್ ಆಲ್ಸೋ ಎ ಕಂಪ್ಯೂಟರ್ ನಾವು ಒಂದು ಸ್ವಲ್ಪ ಹಿಂದಕ್ಕೆ ಬಂದ್ರೆ ನಮ್ಮ ಹಿಸ್ಟ್ರಿಯಲ್ಲಿ ಹಿಂದಕ್ಕೆ ಈ ಕಂಪ್ಯೂಟರ್ ಅನ್ನು ಯಾಕೆ ಡೆವಲಪ್ ಮಾಡಿದ್ರು ಅಂತ ನಾವು ಒಂದು ಸ್ವಲ್ಪ ಆಲೋಚನೆ ಮಾಡಬೇಕು ಇನ್ ಸೋಷಿಯಲ್ ಸೈನ್ಸ್ ಯು ಮೇ ಹರ್ಡ್ ಆಫ್ ಸ್ಟೋನ್ ಏಜ್ ಐಸ್ ಏಜ್ ಎಕ್ಸೆಟ್ರಾ ಈ ಸ್ಟೋನ್ ಏಜ್ ಅಲ್ಲಿ ಮನುಷ್ಯ ಹ್ಯೂಮನ್ ಬೀಯಿಂಗ್ ಏನು ಮಾಡ್ಲಿಕ್ಕೆ ಆರಂಭ ಮಾಡಿದ ಕಲ್ಲಿನ ಸ್ಟೋನ್ ಇಂದ ಮಾಡಿದಂತ ಆಯುಧಗಳನ್ನು ಯೂಸ್ ಮಾಡಿಕೊಂಡು ಬೇಟೆಯಾಡಲಿಕ್ಕೆ ಆರಂಭ ಮಾಡಿದ ಅಲ್ವಾ ಹಾಗೆ ಬೆಳೀತಾ ಬೆಳೀತಾ ಅವನು ಏನ್ ಮಾಡಿದ ಮರದ ಬೀಜಗಳು ಕಾಯಿಗಳು ಲೀಫ್ಗಳು ಇದೆಲ್ಲ ಯೂಸ್ ಮಾಡ್ತಾ ಯೂಸಿಂಗ್ ದೋಸ್ ಹಿ ಸ್ಟಾರ್ಟೆಡ್ ಟು ಕೌಂಟ್ ಸಮಥಿಂಗ್ ಲೆಕ್ಕಾಚಾರವನ್ನು ಮಾಡಲಿಕ್ಕೆ ಆರಂಭ ಮಾಡ್ದ ಸ್ಟಾರ್ಟೆಡ್ ಟು ಕೌಂಟ್ ಯಾಕೆ ಕೌಂಟಿಂಗ್ ನೋಡಿ ಈ ಸ್ಟೋನ್ ಏಜ್ ಅಲ್ಲಿ ಅವನ ಸುತ್ತ ಕಮ್ಯುನಿಟಿ ಬೆಳೀತಾ ಹೋಯ್ತು ಹೆಂಡತಿ ಮಕ್ಕಳು ಫ್ಯಾಮಿಲಿ ಬಂತು ಆ ಫ್ಯಾಮಿಲಿ ಬಂದಾಗ ಅವನಿಗೆ ಲೆಕ್ಕಾಚಾರ ಮಾಡಿಕೊಳ್ಬೇಕಾದಂತಹ ಅನಿವಾರ್ಯತೆ ಬಂತು ಅವಾಗ ಅವನು ಲೆಕ್ಕಾಚಾರಗಳನ್ನು ಮಾಡ್ತಾ ಹೋದ ಅಲ್ವಾ ಲೆಕ್ಕಾಚಾರಗಳನ್ನು ಹೇಗೆ ಮಾಡ್ತಾ ಇದ್ದ ನೋಡಿರ್ಬೋದು ನೀವು ಯೂಸಿಂಗ್ ದೀಸ್ ಟೈಪ್ ಆಫ್ ಕೌಂಟಿಂಗ್ ಮೆಥಡ್ ಅಲ್ವಾ ಈ ತರದ ಕೌಂಟಿಂಗ್ ಮೆಥಡ್ಸ್ ಅನ್ನ ಅವನು ಯೂಸ್ ಮಾಡ್ತಾ ಇದ್ದ ಮರದ ಬೀಜಗಳು ಕಲ್ಲುಗಳು ಕಲೆ ತುಂಡುಗಳನ್ನು ಯೂಸ್ ಮಾಡಿಕೊಂಡು ಕೌಂಟಿಂಗ್ ಮಾಡ್ತಾ ಇದ್ದ ಮುಂದಕ್ಕೆ ಡೆವಲಪ್ ಆದ ಹಾಗೆ ನೀವು ಕೇಳಿರ್ಬೋದು ಚೈನಾದಲ್ಲಿ ಒಂದು ಡಿವೈಸ್ ಕೌಂಟಿಂಗ್ ಮಾಡಲಿಕ್ಕೆ ಎಡಿಷನ್ ಸಬ್ಟ್ರಾಕ್ಷನ್ ಇತ್ಯಾದಿಗಳನ್ನು ಮಾಡಲಿಕ್ಕೆ ಒಂದು ಡಿವೈಸ್ ಅಬಾಕಸ್ ಅಂತ ಫೈಂಡ್ ಮಾಡಿದ್ರು ಈ ಅಬಾಕಸ್ ಕೆಲವರು ಅದರ ಕ್ಲಾಸಿಗೆ ಹೋಗಿರ್ಬೋದು ಅಬಾಕಸ್ ಅಲ್ಲಿ ಕ್ಯಾಲ್ಕುಲೇಷನ್ಸ್ ಆ ಬೀಡ್ಸ್ ಅನ್ನ ಮೇಲೆ ಕೆಳಗೆ ಮಾಡ್ತಾ ಹೇಗೆ ಮಾಡೋದು ನಮಗೆ ಗೊತ್ತಿರ್ಬೋದು ಎಸ್ ರೈಟ್ ಅಬಾಕಸ್ ಯೂಸ್ ಮಾಡ್ತಾ ಕ್ಯಾಲ್ಕುಲೇಷನ್ಸ್ ಮಾಡಿದ್ರು ಮುಂದಕ್ಕೆ ಹ್ಯೂಮನ್ ಬೀಯಿಂಗ್ ಡೆವಲಪ್ ಆಗ್ತಾ ಬಂದ 16th ಸೆಂಚುರಿಯಲ್ಲಿ ಹ್ಯೂಮನ್ಸ್ ಮೋರ್ ಸೈಂಟಿಫಿಕ್ ಆಗಿ ಆಲೋಚನೆಗಳನ್ನು ಮಾಡಲಿಕ್ಕೆ ಆರಂಭ ಮಾಡಿದ್ರು ಸೈಂಟಿಫಿಕ್ ಥಿಂಕಿಂಗ್ಸ್ ಬಂದಾಗ ಸೈಂಟಿಫಿಕ್ ಕ್ಯಾಲ್ಕುಲೇಷನ್ಸ್ ಮಾಡಬೇಕಾಯ್ತು ನೋಡಿ 3+2 ಅಂತ ನೀವು ಹೇಳಿದ್ರೆ 5 ಅಂತ ಹೇಳ್ತೀವಿ 919 ಅಂತ ಹೇಳಿದ್ರೆ 1000 ಅಂತ ಹೇಳ್ತೀವಿ 9,90,099 + 7,4,3,2,5,1 ಅಂತ ಒಂದು ಪ್ರಾಬ್ಲಮ್ ಇದ್ರೆ ನೀವು ಹೊತ್ತು ತಗೊಳ್ತೀರಿ ಯು ವಿಲ್ ಟೇಕ್ ಸಮ್ ಟೈಮ್ ಟು ಕ್ಯಾಲ್ಕುಲೇಟ್ ಸೊ ಇಂಥ ಕ್ಯಾಲ್ಕುಲೇಷನ್ಸ್ ಬಂದಾಗ ಇದನ್ನ ಸ್ಪೀಡ್ ಆಗಿ ನಾವು ಹೇಗೆ ಮಾಡಬಹುದು ಅನ್ನೋದ್ರ ಬಗ್ಗೆ ಅವಾಗಿನ ಸೈಂಟಿಸ್ಟ್ಸ್ ಅವಾಗಿನ ಹ್ಯೂಮನ್ಸ್ ಅವಾಗಿನ ಸೊಸೈಟಿ ಥಿಂಕ್ ಮಾಡ್ಲಿಕ್ಕೆ ಆರಂಭ ಮಾಡ್ತು ಸ್ಟಾರ್ಟೆಡ್ ಟು ಥಿಂಕ್ ಹೌ ಟು ಮೇಕ್ ಕ್ಯಾಲ್ಕುಲೇಷನ್ಸ್ ಫಾಸ್ಟ್ ತುಂಬಾ ಸ್ಪೀಡ್ ಆಗಿ ತುಂಬಾ ಫಾಸ್ಟ್ ಆಗಿ ಕ್ಯಾಲ್ಕುಲೇಷನ್ಸ್ ಅನ್ನ ಹೇಗೆ ಮಾಡಬಹುದು ಅನ್ನೋದನ್ನ ಆಲೋಚನೆ ಮಾಡ್ಲಿಕ್ಕೆ ಆರಂಭ ಮಾಡ್ತು ಡ್ಯೂ ಟು ದಟ್ ಆ ಥಿಂಕಿಂಗ್ ಪ್ರೊಸೆಸ್ ಇವಾಲ್ವ್ ಆಯಿತು ಕಂಪ್ಯೂಟರ್ ನ ಬೇಸಿಕ್ ಸ್ವರೂಪ ಈಗಿನ ಕ್ಯಾಲ್ಕುಲೇಟರ್ ಏನಿದೆ ಅಂತ ಕ್ಯಾಲ್ಕುಲೇಟರ್ಗಳು ಕೆಲವು ಮೆಕ್ಯಾನಿಕಲ್ ಡಿವೈಸ್ಗಳು ಅದನ್ನ ಹ್ಯೂಮನ್ ಬೀಯಿಂಗ್ ಇನ್ವೆಂಟ್ ಮಾಡಲಿಕ್ಕೆ ಆರಂಭ ಮಾಡಿದ ಸೊ ಇಂಥ ಡಿವೈಸ್ಗಳು ಯಾವುದೆಲ್ಲ ಇದೆ ಅದನ್ನ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಒಂದೊಂದೇ ಆಗಿ ನೋಡ್ತಾ ಹೋಗುವ ಕಂಪ್ಯೂಟರ್ಸ್ ಯಾವ ಥರ ಡೆವಲಪ್ ಆಯಿತು ಅನ್ನೋದನ್ನು ನೋಡ್ತಾ ಹೋಗುವ ಕಂಪ್ಯೂಟರ್ಸ್ ಯಾವ ರೀತಿ ಮೊದಲಿತ್ತು ಇವಾಗ ಯಾವ ರೀತಿ ಇದೆ ಅನ್ನೋದನ್ನು ನೋಡ್ತಾ ಹೋಗುವ ವಿ ವಿಲ್ ಸಿ ಡಿಫರೆಂಟ್ ಟೈಪ್ಸ್ ಆಫ್ ಕಂಪ್ಯೂಟರ್ಸ್ ವಿ ವಿಲ್ ಸಿ ವಾಟ್ ವಿ ಕ್ಯಾನ್ ಡೂ ವಿತ್ ಕಂಪ್ಯೂಟರ್ಸ್ ವಿ ವಿಲ್ ಸಿ ವಾಟ್ ಆರ್ ದ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಂಪ್ಯೂಟರ್ ಅಂಡ್ ಮೆನಿ ಮೋರ್
ಇನ್ನಷ್ಟು ತುಂಬ ಇದೆ, ಎಲ್ಲವನ್ನು ನೋಡುವ ನೆಕ್ಸ್ಟ್ ಕ್ಲಾಸಲ್ಲಿ ನೋಡುವ. ನೆಕ್ಸ್ಟ್ ಕ್ಲಾಸ್ಗೆ ಹೋಗಬೇಕಾದ ಮುಂಚೆ ಇವತ್ತಿನ ಕ್ಲಾಸಲ್ಲಿ ಸ್ವಲ್ಪ ಹೇಳಿದರೆ ಇಷ್ಟು ಕಾನ್ಸೆಪ್ಟಲ್ಲಿ ಡೆಫಿನೇಷನ್ ಆಫ್ ಕಂಪ್ಯೂಟರ್. ಇದರಲ್ಲಿ ನಿಮಗೆ ಏನಾದರೂ ಡೌಟ್ ಇದ್ರೆ, ಇಫ್ ಯು ಹ್ಯಾವ್ ಎನಿ ಡೌಟ್ಸ್, ಇಫ್ ಯು ನೀಡ್ ಎನಿ ಕ್ಲಾರಿಫಿಕೇಶನ್ಸ್ ಆನ್ ಟುಡೇಸ್ ಕ್ಲಾಸ್, ಯು ಕ್ಯಾನ್ ಕಾಂಟ್ಯಾಕ್ಟ್ ಮೀ ಎನಿ ಟೈಮ್. ಮೈ ಕಾಂಟ್ಯಾಕ್ಟ್ ನಂಬರ್ ಈಸ್ 9902194905. You can contact 9902194905. Okay. ಚೆನ್ನಾಗಿ ಓದಿ, ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಹೆಲ್ಪ್ ಮಾಡಿ. ಮನೆಯಲ್ಲಿ ಅಪ್ಪ ಅಮ್ಮ ಹೆಲ್ಪ್ ಮಾಡಿದ್ರೆ ಅವರಿಗೂ ಸ್ವಲ್ಪ ಪ್ರೆಷರ್ ಕಡಿಮೆ ಆಗುತ್ತೆ. ಕತೆ ಪುಸ್ತಕಗಳನ್ನು ಓದಿ, ಹೊಸ ಹೊಸ ವಿಷಯಗಳನ್ನು ಓದಿಕೊಂಡು ತಿಳ್ಕೊಳ್ಳಿ. ರಜೆಯನ್ನು ಸುಮ್ಮನೆ ಮಜಾ ಮಾಡಿ ಕಳೆಯೋದಕ್ಕಿಂತ ಒಂದಷ್ಟು ಪ್ರೊಡಕ್ಟಿವ್ ಆಗಿ ಥಿಂಕ್ ಮಾಡಿ. ಡ್ರೀಮ್ಸ್ ಪ್ರೋಗ್ರಾಮ್ ಆಗ್ತಾ ಇದೆ ನಮ್ಮ ಕಾಲೇಜಲ್ಲಿ, ನಿಮಗೋಸ್ಕರನೇ ಆಗ್ತಾ ಇದೆ. ಅದರ ಕೆಲವೊಂದಷ್ಟು ಸ್ಪರ್ಧೆಗಳು ಆಲ್ರೆಡಿ ಮುಗಿದಿದೆ, ಇನ್ನೊಂದಷ್ಟು ಕೆಲವೊಂದು ಸ್ಪರ್ಧೆಗಳು ಬಾಕಿ ಇದೆ. ಈ ಸ್ಪರ್ಧೆಗಳಿಗೆ ವಿವರ ನಿಮಗೆ ಬೇಕಿದ್ರು ಕೂಡ ಈ ನಂಬರ್ಗೆ ಕಾಲ್ ಮಾಡ್ಬೋದು. ಇನ್ನೂ ನೀವು ರಿಜಿಸ್ಟ್ರೇಷನ್ ಮಾಡಿಕೊಳ್ಬೋದು, ಕಾಂಪಿಟೇಷನ್ಗೆ ಸೇರ್ಕೊಳ್ಬೋದು. ಚೆನ್ನಾಗಿ ಮಾಡಿ ಕಾಂಪಿಟೇಷನ್ಸ್. ಓಕೆ, ಆಲ್ ದ ಬೆಸ್ಟ್, ಆಲ್ ದ ಬೆಸ್ಟ್. ಗುಡ್ ಲಕ್.